ದ್ವಾರಕಾ ನಗರಕ್ಕೆ ಪರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡೆ ಯುದ್ಧದ ಸಿದ್ಧ ಶೀಘ್ರದೊಳೆ ಕುರು ಪಾಂಡವರಳು ಸಿದ್ಧತೆಗೊಂಡೆ ಯುದ್ಧದ ಸುದ್ದಿಯ ಗೀತು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡಿ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಅಗಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ವೆದಗಿಸಿರು ಅಗಮ ಭೀಮನು ವಧಿಸಲು ನಾ ವಿಧ ವಿಧ ಪ್ರಯೋಗ ವಧಿಸಿದರು ಕದೀಮನವನು ಎದೆಗಡದೆ ಮದಕರಿಯನ್ನು ಕೊಬ್ಬಿಹನು ಕದೀಮನವನು ಎದೆಗಡದೆ ಮದಕರಿಯನ್ನು ಕೊಬ್ಬಿಹನು ಮಾಧವನು ಬೆಂಬಲಿದ ಮದೊಂದು ಪಾಠವರ ಆರ್ಭಟವ ಮಾಧವನ ಬೆಂಬಲಿದ ಬರೀ ಮದೊಂದು ಪಾಂಡವರ ಆರ್ಭಟವ ಕದನದಲ್ಲಿ ಮತ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕೌಂತೇರು ಧೀರರು ಶೂರರು ಹರಿಭಕ್ತ ಪ್ರಿಯರು ಆ ಪಾಂಡವರು ವೈರಾಗ್ಯವನ್ನು ಹೊಂದಿದ ಪಾಂಡವರ ಧರ್ಮಪತ್ನಿಯಾದ ಕುಂತಿ ದೇವಿಯ ವರಪ್ರಸಾದದಿಂದ ಜನಿಸಿದ ಪಾಂಡವರು ಹುಟ್ಟಿದಾಗಲಿಂದಲೇ ಹಸ್ತಿನಾವತಿಯ ಸಾಮ್ರಾಜ್ಯವನ್ನು ಆಳಬೇಕೆಂದು ಇಚ್ಛಿಸಿದ ಆ ಪಾಂಡವರು ನಮ್ಮ ದಾಯಾದಿಗಳಾಗಿ ಆಟ ಪಾಠ ವಿದ್ಯಾಭ್ಯಾಸಗಳಲ್ಲಿ ನಮ್ಮನ್ನು ಜರಿದು ಅಪಮಾನಿಸಿದ ಪಾಂಡವರು ವಿಷ ಅನ್ನ ಭೋಜನವನ್ನು ಆ ವಿಷ ಕಾರ್ಯವನ್ನು ನಮ್ಮ ಮೇಲೆ ಎಕ್ಸಿದ ಪಾಂಡ ವಾರಣಾಸಿ ಅರಿಗಿನ ಮನೆ ಅಗ್ನಿಜ್ವಾಲಕ ಬೆದರಿ ಆ ದುಷ್ಟದ್ರೋಹ ಕಾರ್ಯವನ್ನು ನಮ್ಮ ಮೇಲೆ ಎಸೆದಿದ್ದರು ಏಕಚತುರದೊಳಗೆ ದೇಹಿ ದೇಹಿ ಎಂದು ಮನೆ ಮನೆಯಲ್ಲಿ ಭಿಕ್ಷಾಟನೆಗೈದು ಚಿರಿಪೆ ಅನ್ನವನ್ನುಂಡ ಪಾಂಡವ ದ್ರುಪದರಾಜನ ಪುತ್ರಿಯಾದ ಗಾಂಧಾರಿ ದ್ರುಪದರಾಜನ ಪುತ್ರಿಯಾದ ದ್ರೌಪದಿ ಕರೆತಂದು ಹಣ್ಣಿನಂತೆ ಹಂಚಿಕೊಂಡು ಸಹಬಾಳ್ವೆ ನಡೆಸುತ್ತಿರುವ ಪಾಂಡವರು ಅವರು ವೀರರು ಧೀರರು ಅವರೆಂತಹ ಬಲಶಾಲಿಯಾಗಿದ್ದಲ್ಲಿ ರಣಕ್ಷೇತ್ರದಲ್ಲಿ ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಿರಿ ಪಾಂಡವರು ಈ ದುರ್ಯೋಧನ ಛಲ ಅಚಲ ಮಡಿದರೆ ವೀರ ಸ್ವರ್ಗ ಬದುಕಿದರೆ ಅಖಂಡ ಸಾಮ್ರಾಜ್ಯ ಅಂತೂ ಅರ್ಜುನನಿಗಿಂತ ಮೊದಲೇ ದ್ವಾರಕ ನಗರವನ್ನು ಪ್ರವೇಶಿಸಿದೆ ಇನ್ನು ಯುದ್ಧಕ್ಕಾಗಿ ಶ್ರೀಕೃಷ್ಣ ಬಲರಾಮರ ಸಹಾಯದಿಂದ ದೊರೆತ ಮುಂದೆ ಮಹಾಭಾರತವನ್ನು ಸಂಗ್ರಾಮ ನಡೆಸಿ ಆ ಪಾಂಡವರನ್ನು ಯಾವುದವರಾಗನ ಸೈನ್ಯವು ದೊರೆತಲಿಸುವುದು ಬದಿಮಣಿಸುವ ಶತ್ರುಗಳ ಯಾವುದವರಾಗನ ಸೈನ್ಯವು ದೊರೆತಲಿಸಲು ಬದಿಮಣಿಸುವ ಶತ್ರು ಮಹಾಭಾರತವನ್ನು ಎನ್ನಶವಾದರೆ ಓಮಗೈವ ಭೀಮನ ಭಾವನವನ್ನು ನನ್ನಶವಾದರೆ ಓಮಗೈವೆ ಆ ಭೀಮನ ಮಧ್ಯಮ ಪಾಂಡವ ಭಾರತನ ಮಿತ್ರ ಕರ್ಣ ತಟ್ಟಿನ ಪಣವ ಮಧ್ಯಮ ಪಾಂಡವ ಭಾರತನ ವತ್ಸಲ ಮಿತ್ರ ಕರ್ಣ ಸಚ್ಚಿನ ಪುರಸಿಂಹಾಸನದಲ್ಲಿ ಕುಳಿತು ನಿರತವು ಹರಿಸದೆ ಇದ್ದರೆ ನಾಳ್ವೆ ಪುರಸಿಂಹಾಸನದಲ್ಲಿ ಕುಳಿತು ನಿರತವು ಹರಿಸದೆ ಇದ್ದರೆ ನಾಳ್ವೆ ಭರತಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡು ಯುದ್ಧದ ಸುದ್ದಿ ಶೀಘ್ರ ಕುರು ಪಾಂಡವರಳು ಸಿದ್ಧತೆಗೊಂಡು ಯುದ್ಧದ ಸುದ್ದಿ ಶೀಘ್ರ ನಂದಗೋಪ ಶ್ರೀಕೃಷ್ಣ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕೃಷ್ಣ
ಪರಮಾತ್ಮ ದರ್ಶನವಾನಿ ತೋರೆಯ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ. ಪಾಂಡವರೈವರ ಪ್ರಾಣವು ನೀನು, ಕೃಷ್ಣ ಪಾಂಡವರೈವರ ಪ್ರಾಣವು ನೀನು, ಪರಮ ದಯಾಕರ ಕೊಡು ಎನಗವಯವ, ಪರಮ ದಯಾಕರ ಕೊಡು ಎನಗವಯವ, ಜೀವವು ನೀನೆಂದು ನಂಬಿಕೆನಯ್ಯ, ಜೀವವು ನೀನೆಂದು ನಂಬಿಕೆನಯ್ಯ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ ಕೃಷ್ಣ. ಮಾಧವ ಪರಮಾತ್ಮ ಶ್ರೀಹರಿ ಹಿಂದೆ ರಾಜಸೂಯಾಗದಲ್ಲಿ ನಮ್ಮ ಸಿರಿ ಸಂಪತ್ತನ್ನು ನೋಡಿ ದುರ್ಯೋಧನನು ಹೊಟ್ಟೆ ಕಿಚ್ಚಿನಿಂದ ಮರುಗಿ ದೇವಶಿಲ್ಪಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ಮಯಾಸಮಂಗಲದ ಮಧ್ಯೆ ಜಲದಿಂದ ರಾರಾಯಿಸಲ್ಪಟ್ಟ ಕೊಳದಲ್ಲಿ ಉರುಳಿ ಅಪಮಾನಿತನಾಗಿ ಶಕುನಿಯ ಕುತಂತ್ರದ ಸಲಹೆಯಂತೆ ಅಣ್ಣನಾದ ಧರ್ಮರಾಯನನ್ನು ಕಪಟ ದೂತದಲ್ಲಿ ಸೋಲಿಸಿ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ವಿಧಿಸಿದ್ದು, ನಾವು ಆ ಕಠಿಣ ಘೋರ ಕಷ್ಟಗಳನ್ನೆಲ್ಲ ಅನುಭವಿಸುತ್ತಾ ಉಪಪ್ಲಾವ್ಯ ನಗರದಲ್ಲಿ ಬಂದು ನೆಲೆಸಿರುವವು. ಆದರೆ ಮತ್ತೆ ಆ ಶಕುನಿಯಿಂದ ಪ್ರೇರಿತನಾದ ದುರ್ಯೋಧನನು ಯುದ್ಧದ ಸಹಾಯವನ್ನು ಪಡೆಯಲು ದ್ವಾರಿಕೆಗೆ ಹೊರಟಿರುವನೆಂದು ಗೂಢಾಚಾರರು ಸಮಾಚಾರ ತಂದಿರುವರು. ಒಂದು ವೇಳೆ ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನ ಸಹಾಯವು ಆ ದುರ್ಯೋಧನಿಗೆ ದೊರಕಿತು ಎಂದ ಮೇಲೆ ನಾವು ಕಳವಳ ಪಡಲೇಬೇಕು. ಇರಲಿ, ಆತನು ಮುನ್ನಡೆದಿರುವ ಹಾದಿಯನ್ನು ತಪ್ಪಿಸಲೇಬೇಕು. ಆದ್ದರಿಂದ ನಾನು ಸಹ ದ್ವಾರಕೆಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದೇ ಬರುವೆನು. ಅರಣ್ಯವಾಸವ ಆಜ್ಞಾನುಸಾರದಿ, ಅರಣ್ಯವಾಸವ ಅವರಾಜ್ಞಾನುಸಾರದಿ, ಆನಂದದಿ ನಾವು ಕಳೆದೆವು ದೇವ. ಕೃಷ್ಣ ಆನಂದದಿ ನಾವು ಕಳೆದೆವು ದೇವ. ಪಾಮರರಾದ ಪಾಂಡವರಿಗೆ ನೀ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವಾನಿ ತೋರೆಯ ದೇವ, ದರ್ಶನವಾನಿ ತೋರೆಯ ಕೃಷ್ಣ.
ಅರೆತವರ್ಯಾರೋ ಈ ಜಗದಲ್ಲಿ ದೇವ ಇದು ನಿನ್ನ ಲೀಲೆ ದೇವ ಇದು ನಿನ್ನ ಲೀಲೆ ಜಯ ಭುವನೇಕ ಶ್ರೀಲೋಲ ಗೋಪಾಲ ಬಾಲ ದೇವ ಇದು ನಿನ್ನ ಲೀಲೆ ನಂದಕುಮಾರ ನವಗುಣಕಾರ ನಂದಕುಮಾರ ನವಗುಣಕಾರ ಒಂದೇ ಬಗೆರೆದರ ಗನ ಮುರಳೀಧರ ಒಂದೇ ಬಗೆರೆದರ ಗನ ಮುರಳೀಧರ ಕಮಲಾರಮಣ ಕಮಲಾರಮಣ ವಿಮಲ ಭರಣ ಕಮಲಾರಮಣ ವಿಮಲ ಭರಣ ದುರಿತ ನಿವಾರಣ ದೇವನು ನೀನೆ ದುರಿತ ನಿವಾರಣ ದೇವನು ನೀನೆ ದೇವ ಇದು ನಿನ್ನ ಲೀಲೆ ಜಯ ಭುವನೇಕ ಶ್ರೀಲೋಲ ಗೋಪಾಲ ಬಾಲ ದೇವ ಇದು ನಿನ್ನ ಲೀಲೆ ದೇವ ಇದು ನಿನ್ನ ಲೀಲೆ ದೇವ ಇದು ನಿನ್ನ ಲೀಲೆ ದೇವ ಇದು ನಿನ್ನ ಲೀಲೆ ಜಗನ್ನಾಟಕ ಸೂತ್ರಧಾರಿಯಾದಂಥ ಶ್ರೀಕೃಷ್ಣ ಪರಮಾತ್ಮನ ಲೀಲೆಗಳು ಬಹಳ ಅದ್ಭುತವಾದುದು. ಹೇಗೆಂದರೆ ಮಧುಸೂದನ ದೇವಕಿ ವಸುದೇವ ಕುವರ ಕಂಸಮರ್ದನ ಕೃಷ್ಣ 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 ಜಯ ಹೇ ಜೀವನ ದೊಡೆಯ ಜಯ ಜಯ ಹೇ ಪಾವನ ಸದಯ ಜಯ ಹೇ ಜೀವನ ದೊಡೆಯ ಕೃಷ್ಣ ಮಾತೆಯ ಮಾಡಿಲಲ್ಲೇ ಮಲಗಿರೆ ನೀನು ಮಾತೆಯ ಮಾಡಿಲಲ್ಲೇ ಮಲಗಿರೆ ನೀನು ವಿಷದ ಹಾಲನ್ನು ಉಣಿಸಿದ ಪೋತಿನಿ ಕೃಷ್ಣ
ಸಾನಿಧ್ಯವನ್ನು ಉಣಿಸಿದ ಬೋಧನೆ ಪ್ರಾಣಬಹರನ ಮಾಡಿದ ಮುರವೈರಿ ಪ್ರಾಣಬಹರನ ಮಾಡಿದ ಮುರವೈರಿ ಪ್ರಾಣಬಹರನ ಮಾಡಿದ ಮುರವೈರಿ ಮಾಧವನೇ ಮಧುಸೂದನನೇ ಮಾಧವನೇ ಮಧುಸೂದನನೇ ಜಯ ಹೇ ಜೀವನ ದೊಡೆಯ ಜಯ ಜಯ ಹೇ ಪಾವನ ಸದಯ ಜಯ ಹೇ ಜೀವನ ದೊಡೆಯ ಕೃಷ್ಣ ಆಹಾ ಶ್ರೀಕೃಷ್ಣ ಪರಮಾತ್ಮನು ಇನ್ನೂ ನಿದ್ರಿಸುತ್ತಿಲ್ಲ. ಪರಮಾತ್ಮನ ಅನುಗಾಲವು ಪಾದ ಸಾನ್ನಿಧ್ಯವನ್ನು ಪಡೆದ ನಾನೇ ಧನ್ಯನು. ನಾನಿನ್ನೂ ಈ ದ್ವಾರದಲ್ಲೇ ಇದ್ದು ಪರಮಾತ್ಮನ ಸೇವೆಯನ್ನು ಮಾಡುವೆನು. ಹೇ ದೇವನೇ, ದೇವದೇವನೇ, ಮುರಳೀಧರನೇ, ನಿನ್ನ ಮಹಿಮೆಯನ್ನು ಬಲ್ಲವರು ಯಾರು ತಂದೆ? ಓಹೋ, ಏನೀ ದ್ವಾರಕೆಯ ಮಹಾಭೈವನದ ಶೃಂಗಾರ, ಏನೀ ಮಹಾಭವನದ ಶೃಂಗಾರದ ಕಲೆ ಚಾತುರ್ಯ. ಅಬ್ಬಾ, ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ನೋಡಲ ನಂದವಾಗಿದೆ. ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ದೇವಲೋಕಾದಿ ಲೋಕವ ಬೆರಗಿದರ ಗಿಳಿದಂತಿದೆ. ದೇವಲೋಕಾದಿ ಲೋಕವ ಬೆರಗಿದರ ಗಿಳಿದಂತಿದೆ. ಎಣಿತು ಈ ಕೃಷ್ಣನ ದರ್ಪದ ಸಿರಿತನ. ಎಣಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ನೋಡಲ ನಂದವಾಗಿದೆ. ಏನಿ ಭವನದ ವೈಭವ ನೋಡಲ ಆಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಒಬ್ಬ ದೃಷ್ಟಿ ಬೀರಿದೊಡ ಚಿತ್ತ ಚಾಪಲ್ಯಗೊಳಿಸುವ ನಯನ ಮನೋಹರವಾದ ಭಾವಭಂಗಿಗಳ ಮಧುರ ಮಿಲನ. ಈ ಮಹಾಭವನದ ಎಡ ಬಲ ಪಾರ್ಶ್ವಗಳೆತ್ತ ನೋಡಿದೆತ್ತ ಮುತ್ತ ವಜ್ರ ವೈಡೂರೆ ಗೋ ವೇದಿಕಾ ಸ್ಫಟಿಕ ಶಿಲೆಗಳಿದ್ದ ಕೆತ್ತಲ್ಪಟ್ಟ ಸಾಲು ಸ್ತಂಭಗಳ ಕಲೆ ವಿನ್ಯಾಸ. ಈ ವಿನ್ಯಾಸದಲ್ಲಿ ಢಣಢಣವೆಂದು ಮೊಳಗುತ್ತಿರುವ ಬೇರಿ ಮೃದಂಗಾದಿ ಮಂಗಳವಾದ್ಯಗಳ ನಾದಕ್ಕೆ ತಕ್ಕಂತೆ ನರ್ತಿಸುವಂತೆ ಕಾಣುತ್ತಿರುವ ನಾಟ್ಯ ಮಯೂರೇನು. ಬಳ್ಳಿಯಂತೆ ಬಡುಕುವ ನಡುಕೊಟ್ಟು
ಅರೆಬೆತ್ತಲೇ ಇರುವೆ ಶರೀರವನ್ನೇ ತೋರುತ್ತಾ ವಾರಾಂಗಣಿದೆ ಕುಡಿನೋಟದ ವೈಖರಿ. ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆ ಹೂವಿನಂತಹ ಮಂದಹಾಸ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ಈ ನವತರುಣರನ್ನು ಒಂದು ಸಾರಿ ನಾ ಬಿಗಿದಪ್ಪಲೇ. ಹಲೋ ಹಲೋ ಹಾ ಬಡ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಟ ಚಕ್ರೇಶ್ವರ, ಕೌರವ ಅಖಿಲ ಸಾಮ್ರಾಟ ಚಕ್ರೇಶ್ವರ, ಅಖಿಲ ಸಾಮ್ರಾಟ ಚಕ್ರೇಶ್ವರ, ಅಖಿಲ ಸಾಮ್ರಾಟ ಚಕ್ರೇಶ್ವರ, ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಕುರುನಂದನ. ಕುರುನಂದನ ಇದೇನಾಶ್ಚರ್ಯ! ನವತರುಣಿಯರು ಗಾನ ನಾಟ್ಯವಾಡುತ್ತಾ ನನ್ನನ್ನು ಭ್ರಮರ ಲೋಕಕ್ಕೆ ಕರೆದಿರ್ತವರು ಕ್ಷಣಾರ್ಧದಲ್ಲಿ ಮಿಂಚಿನಂತೆ ಅದೃಶ್ಯರಾದರಲ್ಲ. ನನಗೇನು ಕನಸೆ ಅಥವಾ ಮತಿಭ್ರಮಣೆ? ಓಹೋ, ಇದೆಲ್ಲವೂ ಕೃಷ್ಣನ ಮಾಯಾಜಾಲವೇ. ಕೃಷ್ಣ, ನಿನ್ನ ಮಾಯಾಜಾಲವನ್ನು ನೋಡಿ ಬೆಚ್ಚಿ ಬೆರಗಾವುನಲ್ಲ. ವಸುಂಧರೇಕೋರ ಗಾಂಧಾರಿ ದೇವಿ ಗರ್ಭ ಸಂಚಾತ ಶತ್ರುಧ್ವಂಸವಶೀಲ ಅರ್ಚನಾವತೆ ಮಣಿಮುಕುಟ ರತ್ನಾಧೀಶ್ವರ ಕುರು ಸಾಮ್ರಾಜ್ಯ ಏಕೈಕ ಚಕ್ರವರ್ತಿಯಾದ ಈ ಕೌರವೇಶ್ವರನ ಅರಮನೆಗಿಂತಲೂ ಈ ನಿನ್ನ ಶಯನಾಮವನು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಏನು ಸಾತ್ವಿಕಿ ಇಲ್ಲಿರುವನು? ಸಾತ್ವಿಕಿ ವಾಸುದೇವನಲ್ಲಿ? ಗುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ನೀನು ಈ ಆಸನದಲ್ಲಿ ಕುಳಿತುಕೋ, ಇನ್ನೇನು ಸ್ವಾಮಿಯು ಎಚ್ಚರಗೊಳ್ಳುವನು. ಏನು ಹಗಲು ನಿದ್ರೆ?
ಆ, ಕಪಟ ನಾಟಕ ಸೂತ್ರಧಾರಿ ಎಂತಹ ನಿಶ್ಚಿಂತ ಪುರುಷನು ಈ ಗೋಪಾಲನು. ರಾಜ್ಯ ಕೋಶಾದಿಗಳನ್ನು ತನ್ನ ಅಗ್ರಜನಾದ ಬಲರಾಮದೇವನಿಗೊಪ್ಪಿಸಿ ತಾನು ಮಾತ್ರ ಸ್ತ್ರೀಲೋಲನಾಗಿ 16,000 ಗೋಪಿಕಾಸುರ ಮತ್ತು ಅಷ್ಟಮೈಸಿರದೆ ಸರಸ ಸಲ್ಲಾಪಗಳಲ್ಲಿ ಲೀನವಾಗಿ ಈಗ ವಸಂತ ಕುಸುಮಾಗಲಿಡಿದ ಮಕರ ಸುಗಂಧ ಪರಿಮಳ ಸುವಾಸನೆ ಕಂಪಿಸುತ್ತಿರುವ ರತ್ನಖಚಿತವಾದ ಅಂಶತೋಲಿಕ ತಲ್ಪದ ಮೇಲೆ ಮಲಗಿ ಯೋಗ ನಿದ್ರೆಯಲ್ಲಿ ಮಗ್ನನಾಗಿರುವ ಈ ಗೋಪಾಲ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಲೇಬೇಕು. ಇರಲಿ, ಕಾರ್ಯ ಸಾಧನೆಗಾಗಿ ಬಂದಿರುವ ನಾನು ಕಪಟಿ ಕೃಷ್ಣ ಎಚ್ಚರವಾಗುವವರೆಗೂ ಕಾದು ಕುಳಿತು ನನ್ನ ಕಾರ್ಯ ಸಾಧಿಸಿಕೊಂಡೇ ಹೋಗುವೆನು. ಸಾತಕಿ ವಿರಾಟ ನಗರ ಮದುವೆ ಸಮಾರಂಭದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡಿದಂತೆ ಕಾಣು. ನಾನು ಹಸ್ತಿನಾವತಿಯಿಂದ ದ್ವಾರಕ್ಕೆ ಬಂದರೂ ಸಹ ಇನ್ನೂ ಕೃಷ್ಣನಿಗೆ ನಿದ್ರೆ ಮುಗಿದಿಲ್ಲವಲ್ಲ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ನನಗೂ ಹಾಗೆ ತೋರುವುದು ದುರ್ಯೋಧನ. ನೀನು ಈ ಭದ್ರಾಸನದಲ್ಲಿ ಕುಳಿತುಕೋ, ಇನ್ನೇನು ಸ್ವಾಮಿಯು ಎಚ್ಚರಗೊಳ್ಳುವನು. ಕುಳಿತುಕೊಳ್ಳುವ ಸಾರ್ಥಕಿ, ಹೋದರೆ ನಿನ್ನೊಡನೆ ಒಂದು ಮಾತನಾಡಬೇಕೆಂದಿರುವೆನು. ಅದೇನು ದುರ್ಯೋಧನ? ಕೌರವರಿಗೂ ಪಾಂಡವರಿಗೂ ಭೀಕರ ಸಂಗ್ರಾಮ ಒದಗಿ ಬಂದಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲಬೇಕಷ್ಟೇ. ಇದಕ್ಕೆ ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ ದುರ್ಯೋಧನ. ನಾನು ಶ್ರೀಕೃಷ್ಣ ಪರಮಾತ್ಮನ ಅಧೀನನು. ಶ್ರೀಕೃಷ್ಣ ಪರಮಾತ್ಮನೆಲ್ಲಿರುವನು, ನಾನು ಸಹ ಅಲ್ಲೇ ಇರುವನು. ಬೇಷ್, ಸರಿಯಾದ ಮಾತನ್ನಾಡಿದೆ. ಹಾಗಾದರೆ ಕೃಷ್ಣನ ನಮ್ಮ ಪಕ್ಷವನ್ನು ವಹಿಸಿದ್ರೆ ಯಾದವ ಸೇನೆಯು ನಮಗೆರದರೆ ಎಂದೆಯೇ? ಸೇರಿದರೂ ಸೇರಬಹುದು, ನೀನು ಕುಳಿತುಕೋ. ಕುಳಿತುಕೊಳ್ಳುವಿನ ಸಾರ್ಥಕಿ, ನಾನು ಬಂದ ಕಾರ್ಯವನ್ನು ತೀರಿಸಿಕೊಂಡೇ ಹೋಗುವೆನು. ನನ್ನ ಬುದ್ಧಿಗೆ ಕ್ಷಣಕಾಲ ಮಂಕುಕವೇತೆ. ಅಪಮಾನ, ಕುರು ಸಾರ್ವಭೌಮನಿಗೆ ಅಪಮಾನ. ಭುವನ ಭೀಕರನಾಗಿ ಭುಜಬಲಿ ನಿಖಿಲ ದಿಗ್ವಿಜಯ ಕುರು ಸಾಮ್ರಾಜ್ಯ ವೈಭವನಾಗಿ ಕಿರೀಟ ಕೋಟಿ ಮಣಿಕಿರಣ ಪ್ರಭಾವ ವಿಭಾವಿಸುತನಾಗಿ ಪ್ರಬಲ ಬಲಾನ್ವಿತ ಕಥಾವಿದ್ಯಾ ಧ್ರುವಿನ ಸಮರ ವಿದ್ಯಾ ಪ್ರವೀಣನಾಗಿ ವಿಜಯಲಕ್ಷ್ಮಿ ವಿರಾಜಮಾನ ಕುರು ಸಾಮ್ರಾಜ್ಯ ವೈಭವನಾಗಿ ಚಂದ್ರಕುಲಧರ ಸಾಯೇಕ ಚಕ್ರಾದಿತ್ಯ ಚಕ್ರೇಶ್ವರ ವಿಜಯ ಭೂಪಾಲಕನಾದ ನಾನು ಕೊಲ್ಲದಿರ ಗೋಪಾಲನ ಚರಣದಡಿಯಲ್ಲಿ ಅಸಂಭವ, ಅವಮಾನಕ, ಕುರುವಂಶಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ ಇದಲ್ಲ. ಕೃಷ್ಣ ಮಾಧವ ಇದೇನು ಇದೇನು ಇಂದ್ರಕುಮಾರನಾದ ಅರ್ಜುನನು ಬರುವಂತೆ ಭಾಸವಾಗುತ್ತಿದೆ. ಬರಲಿ, ಬೃಹಣ್ಣ ರೂಪು ಮಾಚಿ ಹೋದರು, ಇನ್ನು ಶ್ರೀನಡಿಗೆ ಮಾತ್ರ ಹೋಗಲೇ ಇಲ್ಲ. ಸದಾ ನಿನ್ನ ಅಭಯಂ ನಿರಂತರಂ ಪರಯೋದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರಂ ಪರಯೋದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮ ದೀನಬಂಧು ನಿಗಮಾಗಮ ಅಗಣಿತ ಗುಣಗಣ ಅಗಣಿತ ಗುಣಗಣ ಹರಿಕುಲ ಜಗದ ವ್ಯಾಪಕ ಕೃಷ್ಣ
ಜಗದ ವ್ಯಾಪಕ ಜಗದ ಶಿವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧುತೆಯನ ಅರವಿಂದ ನಯನ ಸಿಂಧುತೆಯನ ಅರವಿಂದ ನಯನ ಸದಾ ನಿನ್ನ ಅಭಯಂ ನಿರಂತರಂ ಪಡೆಯೋದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ಸಾತ್ಯಕಿ, ನನ್ನ ಪ್ರಾಣಸಕನಲ್ಲಿ ಇನ್ನೆಲ್ಲಿ ನಿನ್ನ ಪ್ರಾಣಸಕನು? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಪಾರ್ಥ. ಏಕೆ, ಏನಾಯಿತು ಸಾತ್ಯಕಿ? ನಿನಗೆ ಅದನ್ನು ಹೇಳಲು ಸಾಧ್ಯವಿಲ್ಲ, ನೀನೇ ನೋಡು. ಓಹೋ, ನನ್ನ ಅಣ್ಣನಾದ ದುರ್ಯೋಧನನು ನಾನು ಬರುವುದಕ್ಕೆ ಮೊದಲೇ ದ್ವಾರಕೆಗೆ ಬಂದು ಕುಳಿತಿರುವನು. ನಿನ್ನ ವಿಳಂಬ ನಿನ್ನ ಆಲಸ್ಯ ಪೌರತ್ಯ ಫಲವಾಗಿ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆವನು. ಇದೆಂತಹ ವಿಳಂಬನೆ ಪಾರ್ಥ? ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವದ ಫಲ. ಅದಕ್ಕಾಗಿ ನಾನು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ಸಹ ನಮಗೆ ಆನಂದದ ವಿಷಯವಲ್ಲವೇ? ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿ ಸಂಗಡ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳಿದವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆಂಬ ವಿಷಯವನ್ನು ತಿಳಿದ ಬಳಿಕವಷ್ಟೇ ನಾನು ಹೊರಟಿದ್ದೆ. ಆದರೆ ನನ್ನ ಸುದೈವ ಬಲದಿಂದ ನಾನೇ ಇಲ್ಲಿಗೆ ಮೊದಲು ಬರುವಂತಾಯಿತು. ದುರ್ಯೋಧನ, ಗುರುಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವಾನುಸಾರವಾದ ಫಲವು ಅವರವರಿಗೆ ಲಭಿಸುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂಥ ಸಮಯದಲ್ಲಿ ಹಲವಾರೆಡೆಗೆ ತಿರುಗುದಿರಲ್ಲವೇ ಹಲವಾರು ರಾಜರ ಸಹಾಯ ಸಹಕಾರ ದೊರೆಯುವುದು. ಆದರೂ ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದಕಮಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬುದೇ ನನ್ನ ಇಚ್ಛೆ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ, ಯಾವ ಸ್ಥಳದಲ್ಲಾದರೂ ಕುಳಿತುಕೋ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ಕುರುವೀರ. ಕುರು ಪಾಂಡವನ ದಮನಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನಿನ್ನೂ ಮರೆತಿಲ್ಲ ಸುಯೋಧನ. ನೀನು ಸಹ ಮರೆಯಬೇಡ. ಹೇ ಚಕ್ರಪಾಣಿ, ಜಾಗರೂಕನಾಗು. ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನ ಕಡೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ನೀಡು. ಹೇಳು ದೇವ, ಹೇಳು ಚಕ್ರಪಾಣಿ. 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶ್ರೀ ದೇವಕೀ ಸುತ ಮಹಿಮಾ ಗುಣ ಘನ ಮಹಿಮಾ ಕೃಷ್ಣ ಶ್ರೀ ಹರಿನಾರಾಯಣ ಕ್ಷೀರಸಾಗರ ಶಯನ ರಮ ಕಾಂತ ಶ್ರೀ ವಾಸುದೇವ ಭಕ್ತ ಜನ ಪರಿಪಾಲಿನ ಜಾಗೃತ ನಮೋ ನಮೋ ಕೇಶವ
ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ಸಿಂಧು ಸೇಯನ ನಿನ್ನ ಮಂದಹಾಸವ ವೀರೋ ಮುರಾಹರಿ ಸಿಂಧು ಸೇಯನ ನಿನ್ನ ಮಂದಹಾಸವ ವೀರೋ ಮುರಾಹರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ಶೌರಿ ಹರಿ ಸರ್ವದಾ ದಯ ತೋರಿ ಭಕ್ತರ ಮರೆಯಾಲಿಸಿ ಶೌರಿ ಹರಿ ಸರ್ವದಾ ದಯ ತೋರಿ ಭಕ್ತರ ಮರೆಯಾಲಿಸಿ ಈ ಮೌನವ ತೊರೆದು ಮಾನವ ಜೀವರ ಮೌನವ ತೊರೆದು ಮಾನವ ಜೀವರ ಹಿತ ಬಯಸಿ ಕೊರೆಯೋ ಶ್ರೀಹರಿ ಹಿತ ಬಯಸಿ ಕೊರೆಯೋ ಶ್ರೀಹರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ಹೇ ಜನಾರ್ದನ ಜಾಗರೂಕನಾಗು ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಸುಖವಾಗಿ ನಿದ್ರಿಸಿದ್ದ ನೀನು ಈ ರೀತಿಯಾಗಿ ಮಲಗಿರುವ ನಿನ್ನ ಲೀಲೆಯನ್ನು ಕಂಡುಹಿಡಿಯವರಾರು ಹೇ ಚಕ್ರಪಾಣಿ ಈ ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ ನಿನ್ನ ಪಾದ ದರ್ಶನ ದೊರಕಿದ ನಾನೇ ಧನ್ಯನು ನಿನ್ನ ಪಾದ ಸನ್ನಿಧಿಯಲ್ಲೇ ಕೂತುಕೊಳ್ಳುವೆನು ಜಯ, ನೀವೆಲ್ಲರೂ ಸೌಖ್ಯವೇ? ತಮ್ಮ ಕೃಪೆಯಿಂದ ಎಲ್ಲರೂ ಸೌಖ್ಯ. ಯಾವ ವನರಾಜ್ಯದಿನ್ನಿ ಬಂದಿಹೆ ಪಾರ್ಥ? ಪರಮಾತ್ಮ, ಯಾವ ವನರಾಜ್ಯದಿನ್ನಿ ಬಂದಿಹೆ? ಎಲ್ಲರೂ ಸುಖವೇ ನಿನ್ನ ಯಶೋ ಭಕ್ತ ಹನುಜರು ಭವ್ಯ ಮನಸ್ಸಿನವು ಕ್ಷೇಮದಿಂದಿರುವರೇ ಪಾರ್ಥ. ಭುಜಶಾಲಿರುಕೋದರ ಧರ್ಮ ಜನಾಜ್ಞೆಯು ಶಾಂತಿ ಸಹನೆಯು ಪಾಲಿಸುತ್ತಿರ್ಪನೆ ಪಾಂಡುನಂದನ. ಪಾರ್ಥ, ಪರಮಾತ್ಮ, ನೀವೆಲ್ಲರೂ ಸೌಖ್ಯವೇ? ಚೇಚೆ ಚರಣದಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿಲ್ಲವೇ? ತಮ್ಮ ಚರಣ ಸನ್ನಿಧಿ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ ಯಾರು? ಚಂದ್ರಕುಲದರಸ ಕುರುಚಕ್ರೇಶ್ವರ. ಬಾವ ದುರ್ಯೋಧನ, ನೀವೆಲ್ಲರೂ ಸೌಖ್ಯವೇ? ಬಾವ ನೀ ಬಂದ ಕಾತುರವೇನೋ? ಬಾವ ನೀ ಬಂದ ಕಾತುರವೇನೋ? ಸುಖವೇ ಸುತರು ಬಂಧು ಬಾಂಧವರು ನಿನ್ನ ಅಂಗರಕ್ಷಕ ಮಹಾರಥಿ ಕರ್ಣ ಉಳಿದ ಪರಾಕ್ರಮ ವೀರ
ವೀರರೆಲ್ಲರೂ ಕ್ಷೇಮವೇ ಬಾವಾ. ನಿಮ್ಮ ವಂಶೋದ್ಧಾರಕ ಕುರುರುದ್ಧ ಭೀಷ್ಮ, ಆಚಾರ್ಯ ಗುರು ದ್ರೋಣಾದಿ ಮಹಾಪೂಜ್ಯರು ಕ್ಷೇಮವೇ ಬಾವಾ. ಬಾವಾ ದುರ್ಯೋಧನ, ನೀವೆಲ್ಲರೂ ಸೌಖ್ಯವೇ? ಬಂದವನು ನೀನಾದರೂ ನನ್ನನ್ನು ವಿಚಾರಿಸಬಹುದಾಗಿತ್ತಲ್ಲ. ಚೇಚೆ, ಕುರುಚಕ್ರವರ್ತಿಯಾದ ನೀನು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತು. ಎಂತಹ ಕಾರ್ಯವಾಯಿತು ಬಾವಾ. ಭಾವರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಸಮಯವಾದರೂ ಎಚ್ಚರಗೊಳ್ಳದೇ ಇದ್ದು ಈ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ಬಂದನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟಿಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನೂ ಇಲ್ಲ ಬಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದಂತಿರಲಿ, ನೀವೀರ್ವರು ಬಹುದಿನಗಳಿಗೊಮ್ಮೆ ಏಕಕಾಲದಲ್ಲಿ ಇಲ್ಲಿಗೆ ಬರಲು ಉದ್ದೇಶ? ಕೃಷ್ಣ, ಭರತ ಸಂಗ್ರಾಮದೊಳ್ ಕೌರವ ಪಾಂಡವರು, ಭರತ ಸಂಗ್ರಾಮದೊಳ್ ಕೌರವ ಪಾಂಡವರ ಯುದ್ಧವನ್ನು ಸಾಧಿಸಲು ನಾ ಬಂದಿಹೇ. ಸತ್ಯದಲ್ಲಿ ನೀ ಬಂದು ಎನಗೆ, ಸತ್ಯದಲ್ಲಿ ನೀ ಬಂದು ಎನಗೆ ಸಮರವಂ ಕೀರ್ತಿಯ ಗಳಿಸೋ ಶಿರೋಮಣಿ ಭೂಷಣ. ಯದುನಂದನ, ಮೋರ್ಗರೆಯುವ ಕಾಳ್ಗಿಚ್ಚಿನಂತೆ ಕೌರವರಿಗೂ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಲು ನಾನಿಲ್ಲಿಗೆ ಬರಬೇಕಾಯಿತು. ಏನು, ಕೌರವರಿಗೂ ಪಾಂಡವರಿಗೂ ಯುದ್ಧವೇ? ಅದು ಕುರುಕ್ಷೇತ್ರದಲ್ಲಿ? ಶಿವ ಶಿವ, ಇದು ಎಂತಹ ದುರಾಲೋಚನೆ ಬಾವ ದುರ್ಯೋಧನ. ಕೃಷ್ಣ, ಬಲ್ಲೆಯ ಇಹಲೋಕ ರಾಜರಾಳಿದ ಧರ್ಮ ಬಾವ, ಬಲ್ಲೆಯ ಇಹಲೋಕ ರಾಜರಾಳಿದ ಧರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ, ನಿರಾಸೆ. ಅರ್ಜುನ, ಪರಮಾತ್ಮ, ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವಹಿ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ, ಸಂತಾಪ ಅನುಜರಲ್ಲಿ ದೇಶ ಬಯಸಿ ಭರತ ಭೂಮಿ ಕಾಳ ಬಯಸಿ. ಅನುಜರಲ್ಲಿ ದೇಶ ಬಯಸಿ ಭರತ ಭೂಮಿ ಹಾಳ ಬಯಸಿ. ಬಂದು ಬಳಗ ರಕ್ತದಿಂದ
ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ, ಲಾಭ ಯಾರಿಗೋ. ಲಾಭ ಯಾರಿಗೋ. ದುರ್ಯೋಧನ, ದಾಯಾದಿಗಳಾದ ನಿಮ್ಮಲ್ಲಿ ದ್ವೇಷ, ಅಸೂಯೆ, ವಂಚನೆ, ಮೋಸ ಈ ಅಗತ್ಯದಿಂದ ವರ್ತಿಸುವುದು ಸರಿಯಲ್ಲ. ದುಡುಕದೆ ಚೆನ್ನಾಗಿ ಆಲೋಚಿಸು. ಓ ಸುದೇವ, ಈ ನಿನ್ನ ವೈರಾಗ್ಯ ಧರ್ಮ ಆಚರಣೆಯನ್ನು ಕೇಳು. ನಾನು ನಿನ್ನೆಗೆ ಬಂದವನಲ್ಲ. ರಾಜನೀತಿ ಶಾಸ್ತ್ರ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಈ ಚಕ್ರೇಶ್ವರನಿಗುಂಟು. ಅದಕ್ಕಾಗಿ ಈ ಉಪದೇಶವನ್ನು ನಿಲ್ಲಿಸಿ ನನ್ನ ಬೇಡಿಕೆಯನ್ನು ಈಡೇರಿಸು. ಓಹೋ, ಅದಂತೂ ನಿಜವೇ. ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಈ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದಲೇ ಬಂದಿರುವೆ ಎಂದು ತೋರುವುದು. ಹೌದು ಪರಮಾತ್ಮ. ನಂದ ಕುಮಾರ, ನೀ ತಿಳಿಯದೇನಯ್ಯ ಈ ನಮ್ಮ ಕಷ್ಟಗಳನ್ನು, ನಮ್ಮನ್ನು ಸರಿಸುವ ಭಾರವೋ ನಿನದಯ್ಯ, ಎಮ್ಮನು ಸರಿಸುವ ಭಾರವೋ ನಿನದಯ್ಯ. ನಂದನ ರಕ್ಷಿಸೋ, ರಕ್ಷಿಸೋ ಕೇಶವ, ಕೇಶವ. ಕೇಶವ, ಕೇಶವ. ಕೊಡಲಿಲ್ಲ ರಾಜ್ಯವನ್ನು, ಬಿಡಲಿಲ್ಲ ಭೂಮಿಯನ್ನು. ಪರಮಾತ್ಮ, ಕೊಡಲಿಲ್ಲ ರಾಜ್ಯವನ್ನು, ಬಿಡಲಿಲ್ಲ ಭೂಮಿಯನ್ನು. ಕಡು ಕಷ್ಟಪಡುತ್ತಿದ್ದವು ಸಲಹಯ್ಯ ಹರಿಯೇ. ದ್ವಾರಕನಾಥನೇ ಅಪಾರ ಮಹಿಮಾನೆ, ದ್ವಾರಕನಾಥನೇ ಅಪಾರ ಮಹಿಮಾನೆ. ಸಾಯಿ ಬೇಡುವೆನಯ್ಯ ಸಲಹೆನ್ನ ಹರಿಯೇ. ಆಹಾ, ಈ ಉಭಯ ಸಂಕಟಕ್ಕೆ ನಾನೇನು ಮಾಡಲಿ? ಪರಮಾತ್ಮ, ನಿದ್ರೆಯಿಂದ ಎತ್ತರಗೊಂಡಾಗ ಮೊದಲು ನಿನ್ನ ಕೃಪಾಭಾಗ್ಯವನ್ನು ಪಡೆದವನು ನಾನು. ಆದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ದೇವ. ಅದು ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನವೊಂದು. ವಿಶ್ವಕಂಟಕರನ್ನು ಕೊಂದ ನಿನ್ನ ಸುದರ್ಶನ ಚಕ್ರಧಾರಿಯ ಶಕ್ತಿ ಸಾಮರ್ಥ್ಯವನ್ನು ತೋರ್ಬಿಡಿಸಲು ಮತ್ತೆ ಸದಾವಕಾಶ. ಆದ್ದರಿಂದ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತವು. ಕೃಷ್ಣ, ನೀನು ವೀರನು, ಧೀರನು, ನ್ಯಾಯಾಶೀಲನು. ಆದ್ದರಿಂದ ಮೊದಲು ಇಲ್ಲಿಗೆ ಬಂದ ಪಕ್ಷವನ್ನು ವಹಿಸಿದೆ, ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾವು. ಕೃಷ್ಣ,
ಯಾದವ ಧರ್ಮವನ್ನು ಪಾಲಿಸಿದಂತಾಗುವುದು. ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಪಾರ್ಥನು ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದನ್ನು ಕೇಳುವ ಅಧಿಕಾರವು ಮೊದಲು ಆತನಿಗೂ ಇರುವುದು. ಏನಂದೆ? ವೀರರಿಗೂ ಸಹಾಯ ಮಾಡುವೆನು, ಹೀಗೆ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಯಾದವ ಅಕ್ಷೋಹಿಣಿ ಸೈನ್ಯ ನನ್ನ ಅಗ್ರಜನಾದ ಬಲಭದ್ರನು ಒಂದು ಕಡೆ, ನಿರಸ್ತನು ನಿರಾಯುಧನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿಮ್ಗೆ ಯಾವುದು ಬೇಕೋ ಕೇಳಿಕೊಳ್ಳಿ. ಎದುರು ಚೂಡಾವಣೆ ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ನಿರಶಸ್ತ್ರನು ನಿರಾಯುಧನು ನಿರಾಯುಧನು ಈ ಗೋಪಾಲನಿಂದ ಯುದ್ಧ ರಂಗದಲ್ಲಿ ನನಗಾಗಬೇಕಾದ ಪ್ರಯೋಜನವಾದರೆ ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ನನಗೆ ಯಾದವ ಅಕ್ಷೋಣಿ ಸಮೇತ ನನ್ನ ಗುರುಗಳಾದ ಬಲರಾಮದೇವನೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಕೌರವೇಶ್ವರ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕಾದ್ದನ್ನೇ ಕೇಳಿಕೊಂಡಿರುವೆ. ನಡೆ, ಯಾದವ ಸೈನ್ಯಕ್ಕೆ ನಿನ್ನ ಪಕ್ಷವನ್ನು ವಹಿಸುವಂತೆ ಹಿಂದೆಯೇ ಆಜ್ಞೆ ಮಾಡುವನು. ನೀನಿನ್ನು ನಡೆ. ಸರಿ, ನಾನಿನ್ನು ಹೊರಡಲೇ. ಅರ್ಜುನ, ಕಪಟ ನಾಟಕ ಸೂತ್ರಧಾರಿ, ಕಣ್ಸಣ್ಣೆಯಿಂದ ನಿನ್ನ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನರಿದೇವನು ತಿಳಿದೆಯಾ ಕೃಷ್ಣ? ಬಳಿರೇ, ಏನಿದು ಕಣ್ಸಣ್ಣೆಯ ಕಪಟ ಮೋಸ? ಕೃಷ್ಣ, ಬಳಿರೇ, ಏನಿದು ಕಣ್ಸಣ್ಣೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹದ ಪ್ರಚಂಡ ರಕ್ತ ಕೋಡಿ ಹರಿಸಿ ಯದುಪದಿ ಮೃತ್ಯು ತಾಂಡವ ಪ್ರಳಯ ಪ್ರಚಂಡ ಸಿಂಹನಾದ ಧರಣಿ ಸಾಹಸಚಿತ ಈ ಕೌರವೇಶ್ವರ ರಾಜಧರ್ಮ ಕಳಂಕವನ್ನು ಸಹಿಸಲಾರ ರಣದೋ ಆಯುಧವಂದರಿಸದಿರೇ ಆಯುಧವಂ ಧರಿಸದಿರೇ ಪಾಂಡವರವದಂತೂ ಪಾಲಿಪೆಯೋ. ನೋಡುವನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿಯೂ ಈ ಅರ್ಜುನನಾದರೂ ನಿನ್ನ ಪ್ರಾಣಸಖ. ಹೀಗಿರುವಾಗ ನಾವು ನಿನ್ನೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ? ಆದರೆ ಯುದ್ಧ ರಂಗದಲ್ಲಿ ಆಯುಧಗಳನ್ನು ಹಿಡಿದು ಇಂದಿಗೆ ನಾವೇ ಬೇರೆ ನೀವೇ ಬೇರೆ ಆದರೂ ಬಾಧಕವಿಲ್ಲ ಕೃಷ್ಣ, ಬಾಧಕವಿಲ್ಲ. ಆದರೆ ಒಂದು ವಿಚಾರ ಮಾತ್ರ ಸದಾ ನಿನ್ನ ಜ್ಞಾಪಕದಲ್ಲಿರಲಿ. ಅದು ಏನು? ಯುದ್ಧರಂಗದಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ವಚನ ಕೊಟ್ಟಿರುವೆ. ಮಾಡಿದ ಪ್ರತಿಜ್ಞೆಯನ್ನು ವಚನ ಭ್ರಷ್ಟನಾಗಿ ಜೋಕೆ ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯಲಾದೀತೆ ಭಾವ. ಹಿಂದೆ ರಾಕ್ಷಸರೊಡನೆ ಹೋರಾಡಿ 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 ನನ್ನ ಯೌವನ ಬಲವೇ ಕುಗ್ಗಿ ಹೋಗಿರುವುದು. ಇನ್ನು ನನ್ನ ಸುದರ್ಶನ ಚಕ್ರವಾದರೂ ಧರಣಿ ಕಂಟಕರ ರಕ್ತವನ್ನು ಹೀರಿ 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 ಬೆಂಡಾಗಿರುವುದು. ಹೀಗಿರುವಾಗ ನನ್ನೊಡನೆ ಹೋರಾಡಲಾಗ್ತೇ ಭಾವ. ಸರಿ, ಇನ್ನು ನಿನ್ನ ನನ್ನ ಸಮಾಗಮ ಕುರುಕ್ಷೇತ್ರದ ಸಮರಾಂಗಣದಲ್ಲಿ ಆಗ ನೋಡುವೆನು ನಿನ್ನ ಭಕ್ತರ 7 ಅಕ್ಷೋಣಿ ಸೈನ್ಯದ ಬಲಾಬಲಗಳನ್ನು. ಅದು ಮುಂದೆ ತಾನೇ ಗೊತ್ತಾಗುವುದು. ನೀನಿನ್ನು ನಡೆ. ಸರಿ, ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಸರಿ.
ಆರ್ಯವರ್ತದ ಯೋಗ ಶ್ರೇಷ್ಠನು ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ಶ್ರೀ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ಈ ನನ್ನ ದ್ವಾರಕಿ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯು ತರುಣದಿದರೆಗೆ, ಹರಡಿದ ಕಾಂತಿಯು ತರುಣದಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದಿದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂಜಮ್ಮ ಪಾಲಿಪ ದೇವನೆನಿಸಿದ, ಇಂಜಮ್ಮ ಪಾಲಿಪ ದೇವನೆನಿಸಿದ, ಧನ್ಯತೆಯ ದೇವೋ ಪುಣ್ಯೋದಯದಿ, ಕೃಷ್ಣ ಧನ್ಯತೆಯ ದೇವೋ ಪುಣ್ಯೋದಯದಿ, ಧನ್ಯತೆಯ ದೇವೋ ಪುಣ್ಯೋದಯದಿ, ರಾಜ ರಮಣ ಕೈವಸನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಅರ್ಜುನ, ಅರ್ಜುನ, ಆಹಾ ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಾಡಿ ಓರೆ ನಡೆಸುವ ಮಂದಮತಿಗಳಂತೆ ಮುಂದೆ ರಣದುರಂದರಾಗಿ ಮೆರೆಯುವ ಬಲರಾಮ ಸವಿತ ಯಾದವ ಅಕ್ಷೋಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಸ್ತನು ನಿರಾಯುಧನಾದ ನನ್ನನ್ನೇಕೆ ಕೇಳಿಕೊಂಡೆ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದವನು ನೀನು, ನಿನ್ನನ್ನೇ ಹೊಂದಿದನು. ಕೃಷ್ಣ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರಿಗೂ ಪದಭ್ರಷ್ಟರಿಗೂ ಮಾರ್ಗದರ್ಶಕರಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ಆಗ ನನ್ನ ಕೈ ಚಾತುರ್ಯವನ್ನು ತೋರಿಸುವೆನು. ಶತ್ರುಗಳು ನೋಡುವರು ಕುರುಕ್ಷೇತ್ರದ ಯುದ್ಧ ಸಮರವನ್ನು. ಈ ಜಗತ್ತೇ ನೋಡುವುದು ಈ ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ತಂಡು ನಡೆಯುವುದು. ದೇವ, ಹೌದು, ದೇವರು ದೇವರು ಎಂದು ನನ್ನನ್ನೇ ನಂಬಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವವನ್ನು ನನ್ನಲ್ಲೇನು ಕಂಡೆ ಪಾರ್ಥ? ಪರಮಾತ್ಮ, ಪಾಮರನಾದ ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೇ ಪ್ರಭು. ಮಾಧವ ನಿನ್ನಯ ದಯದಿ, ಕೃಷ್ಣ ಮಾಧವ ನಿನ್ನಯ ದಯದಿ, ಪಂದುವೆ ನಾಂ ಜಯವ ಭಯವಿಲ್ಲದೆ ಜಗದಿ, ಪಂದುವೆ ನಾಂ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ, ಕೃಷ್ಣ ಮಾಧವ ನಿನ್ನಯ ದಯದಿ. ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರದಳು ಗಾಡಿವ ಪಿರಿದಿಹೆ ದೃಢದಿ,
ಕರದಳು ಗಾಂಡೀವ ಪಿಡಿದಿದೆ ದುಡದಿ ಎದೆಗೆಡದಿರೋ ಜೋಕೆ ಕಡುದಿರ ನೀ ನೆನೆಸಿ ಎದೆಗೆಡದಿರೋ ಜೋಕೆ ಕಡುದಿರ ನೀ ನೆನೆಸಿ ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯಕ್ಕೆ ಕಾರಣ ನಿನಯ ಇತವ ಸತತವು ನಾ ಬಯಸಿ ಪಾರ್ಥ ನಿನಯ ಇತವ ಸತತವು ನಾ ಬಯಸಿ ಅಂತುವಂತವು ನಿನ್ನ ಬಿಡದಲ್ಲೇ ಪೊರೆವೆ ಮನದನು ಮಾನವ ಅರ್ಜುನ ಪಾರ್ಥ ಮನದಳು ಮಾನವ ಬಿಡು ಬಿಡು ಪ್ರಿಯ ಸಖ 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 ಸಾಧಿಸು ಕಾರ್ಯವ ಭಯವೇ ಇನ್ನು ಸಾಧಿಸು ಕಾರ್ಯವ ಭಯವೇ ತಗೆಯನ್ನು ಸಾಧಿಸು ಕಾರ್ಯವ ಭಯವೇ ತಗೆಯನ್ನು ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ಅರ್ಜುನ ಕೃಷ್ಣ ಪಾರ್ಥ ಮಾಧವ ವಿಜಯ ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಅದಂತಿರಲಿ, ಭಕ್ತರ ಅಪೇಕ್ಷೆಗಳನ್ನು ಈಡೇರಿಸುವುದು ನನ್ನ ಕರ್ತವ್ಯವಲ್ಲವೇ ಪಾರ್ಥ? ಹೌದು ಪರಮಾತ್ಮ, ಇನ್ನು ಕೃಪಾನುಗ್ರಹವೇ ನಮಗೆ ಬೇಕಾದದ್ದಲ್ಲವೇ?
ದೇವಕಿ ವರನಂದನ ಭವಜನಯನ ನಮಿತೆ ಮಾಧವ ದೇವಕಿ ವರನಂದನ ಭವಜನಯನ ನಮಿತೆ ಮಾಧವ ದೇವಕಿ ವರನಂದನ. ಗೋಕುಲಂದಾರ ಮಧುರ ಮುರಳಿಯ ಗಾನಕ್ಕೆ ಮುರುಳಾದ ಜನರ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ಗಾನಕ್ಕೆ ಮುರುಳಾದ ಜನರ ಒಂದು ಬೆನಿಸಿದ ಪರಮಾತ್ಮನು ನೀನೇ. ಐವರ ಅಭಿಮಾನ ನಿನದಾಯಿತು ನಮ್ಮ ಬಾಯರ ಆನಂದ ಬೆಳಗಾಯಿತು. ಐವರ ಅಭಿಮಾನ ನಿನದಾಯಿತು ನಮ್ಮ ಬಾಯಿನ ಆನಂದ ಬೆಳಗಾಯಿತು. ಇನ್ನು ನಿನಗಿಂದ ಪರದೈವ ಬೇರಿಲ್ಲವೋ ಪರದೈವ ಬೇರಿಲ್ಲವೋ ನಮಿತೆ ಮಾಧವ ದೇವಕಿ ವರನಂದನ ಭವಜನಯನ ನಮಿತೆ ಮಾಧವ ದೇವಕಿ ವರನಂದನ ದೇವಕಿ ವರನಂದನ ದೇವಕಿ ವರನಂದನ. ಪಾರ್ಥ, ನೀನಿನ್ನು ನಡೆ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೂ ಅಗ್ರಜನಿಗೂ ದೃಪದನಿಗೂ ಮುಂತಾದ ಎಲ್ಲರಿಗೂ ತಿಳಿಸು. ನಾನು ಬರುವುದನ್ನಾಗಿ ಹೇಳಿದ್ದೇನೆ. ಮಹದಾಜ್ಞೆ ಮಾಧವ, ನಾನಿನ್ನೂ ಬರುವೆನು.